ನವಲ್ಗುಂದ ನಗರದ ಪುರಸಭೆ ಭವನದಲ್ಲಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ಕಾನೂನು ಅರಿವು ಮೂಡಿಸುವ ಕಾರ್ಯಕ್ರಮ ನಡೆಯಿತು. ಸದಾ ತಮ್ಮ ವ್ಯಾಪಾರದಲ್ಲಿ ತೊಡಗುವ ಬೀದಿ ಬದಿ ವ್ಯಾಪಾರಿಗಳ ಗೌರವ ಬದುಕನ್ನು ಕಟ್ಟಿಕೊಳ್ಳಲು ಜಾರಿ ಮಾಡಲಾದ ಜೀವನ ರಕ್ಷಣೆ ಹಾಗೂ ರಸ್ತೆ ನಿಯಂತ್ರಣ ಕಾಯ್ದೆ ಸದುಪಯೋಗವನ್ನು ಮಾಡಿಕೊಂಡು ಆರ್ಥಿಕವಾಗಿ ಮುಂದೆ ಬನ್ನಿ ಎಂದು ನ್ಯಾಯವಾದಿ ಶ್ಯಾಮ್ ಸುಂದರ್ ಡಂಬಳ್ ಹೇಳಿದರು. ಅವರು ಬುಧವಾರ ಪಟ್ಟಣದ ಪುರಸಭೆ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದ ಬೀದಿ ಬದಿ ವ್ಯಾಪಾರಸ್ಥರಿಗೆ ಕಾನೂನು ಅರಿವು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಬೀದಿ ಬದಿ ವ್ಯಾಪಾರಿಗಳಿಗೆ ಗ್ರಾಹಕರ ಕಾಯ್ದೆ ಸೇರಿದಂತೆ ಕಾನೂನಿನ ಮಾಹಿತಿಯನ್ನು ನೀಡಿದರು. ಬೀದಿ ಬದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷ ರಿಯಾಜ್ ಅಹ್ಮದ್ ಮಾತನಾಡಿ, ಸರ್ಕಾರದ ಯೋಜನೆ ಬಗ್ಗೆ ಸರಿಯಾದ ಮಾಹಿತಿ ಇರಬೇಕು, ಕಾನೂನು ಪಾಲನೆ ಮಾಡಬೇಕು, ನೀವು ವ್ಯಾಪಾರ ಮಾಡುವ ಸ್ಥಳದಲ್ಲಿ ಶುಚಿತ್ವವನ್ನು ಕಾಪಾಡಬೇಕು ಎಂದರು. ಪುರಸಭೆಯ ಸಮುದಾಯ ಸಂಘಟನಾಧಿಕಾರಿ ಜಿಎಸ್ ಕಣವಿ, ಅಧಿಕಾರಿಗಳಾದ ಶೋಭಾ ಹೆಬ್ಬಳ್ಳಿ, ಸುರೇಖಾ ಪಾಟೀಲ್, ಸಿಬ್ಬಂದಿಗಳಾದ ಚೇತನಾ ಪೂಜಾರ್, ಭಾಗ್ಯಶ್ರೀ ಭಜಂತ್ರಿ, ಬೀದಿ ಬದಿ ವ್ಯಾಪಾರಸ್ಥರಾದ ದಾವಂತಿ ಅಲ್ಲಿಬಾಯಿ, ಮರೆವ್ವ ನಡುವಿನ್ ಮನಿ, ರಶ್ಮಿ ಸಂಬಣ್ಣವರ್, ಜಮಾಲ್ ಜಿಗಳೂರು, ಮೊಹಮ್ಮದ್ ಅಲಿ ಮಿರ್ಜಿ, ಮೊಹಮ್ಮದ್ ಅಲಿ ಬಾಗ್ವಾನ್, ಬಸವರಾಜ್ ಹೆಬ್ಸೂರು, ರಾಮಣ್ಣ ಕಾಳಿ, ಮುಬಾರಕ್ ಜಮಾಖಾನ್, ಸದ್ದಾಂ ಹುಸೇನ್ ಸೋಟಗನಾಳ ಇತರರು ಉಪಸ್ಥಿತರಿದ್ದರು. ರವಿ ವಿಶ್ವಜ್ಞ ಸ್ವಾಗತಿಸಿದರು. ಜೆಸಿ ಹೂಗಾರ್ ವಂದಿಸಿದರು. ರಾಜಸಾಬ್ ಶಿರ್ಕೋಳ್, ಎನ್ಕೆಎಸ್ ಟಿವಿ 4, ನವಲ್ಗುಂದ. ಪಿಎಂ ಜನಧನ್ ಯೋಜನೆ ಅಂತ ನಾಲ್ಕು ಯೋಜನೆಗಳವ. ಇವು ಸಣ್ಣ ಸಣ್ಣ ಕೆಲಸ, ಇವಕ್ಕೆಲ್ಲ ಮಾಡೋಕ್ಕಾಗಿದೆಯಪ್ಪ ಅಂದ್ರೆ ನಿಮ್ಮ ಹೆಸರಿನಲ್ಲಿ ಒಂದೊಂದು ಪಾಸ್ಬುಕ್, ಒಂದೊಂದು ಅಕೌಂಟ್ ತೆಗಿಬೇಕು ಬ್ಯಾಂಕ್ ಒಳಗೆ. ಇವತ್ತಿನ ಪಗಾರ ಮನುಷ್ಯಾಗ 300 ರೂಪಾಯಿ ಮಿನಿಮಮ್ ಆಗಿದೆ, ಹೌದಾ? ನೀವು ಹೆಂಗೆ ಶ್ರಮ ಪಡ್ತೀರೋ ನಿಮ್ಗೆ ಹಿಂಗೆ ಆದಾಯ. ಒಂದು ವರ್ಷಕ್ಕೆ ಎರಡಿಗೂ 300 ರೂಪಾಯಿ ಕಟ್ ಆಯ್ತಂತಂದ್ರೆ ದುಡಿದಂತ ವ್ಯಕ್ತಿ ಆ ಖಾತೆ ಸಮಸ್ಯೆ ಏನದವೋ ನಮ್ಮ ಪೋಷಕ ಹೇಳು, ನಾವು ನಿಮ್ಗೆ ಸವಲತ್ತುಗಳು ಕೊಡ್ತೀವಿ. ನೀವು 20 ಮಂದಿ ಅಡ್ಡಾಡಕತ್ರ ಅವ್ರ ಕಡೆ 20 ಕೆಲಸ ಇರ್ತಾವ, ಅವ್ರು ಏನ್ ಕೆಲಸ ಮಾಡಕತ್ತಾರ ನಿಮ್ಗೆ ಗೊತ್ತಿರಲ್ಲ. ನೀವು ಬರ್ತೀರಿ ಸರ್ ಹೆಂಗ ಅಂತೇಳಿ ಆತ ನಡೀತು ತಗೊಳ್ತೀರ ಕಳಿಸ್ತಾರ. ಅವ್ರು ಟ್ಯಾಕ್ಸ್ ತುಂಬಿಕೊಂಡ್ರೆ ಹೋಗುತ್ತ ಕಡೆ ದಿನ ಬಂದು ಟ್ಯಾಕ್ಸ್ ತುಂಬಿಕೊಂಡ್ರೆ ನಮ್ಮ ಪುರಸಭೆಗೆ ಒಂದು ಆದಾಯ ಆಗ್ತದ, ಸರ್ಕಾರ ಕಾರ್ಯ ಆಗ್ತದ, ಆ ಗಡಿಬಿಡಿಯಾಗ ವಸೂಲಿ ಗಡಿಬಿಡಿಯಾಗ ಹೋಗದ. ನಿಮ್ ಗಡಿಬಿಡಿ ಏನ ಸರ್, ನಮ್ಮ ಶೌಚಾಲಯ ಇಲ್ಲಿ ನಮ್ಗೆ ಹಿಂಗೈತ ನೀವು ಬಂದಿರ್ತೀವಿ. ನಿಮ್ಮ ಮಕ್ಕಳ ನೋಡಿದ್ರೆ ಹೆಂಗೋ